ಸೇನೆಯೋ ಉಭಯಳ್ ಮಧ್ಯೆ ರಾತಂ ತಾಪಯಮೆ ಹಚುತಾ ಅರ್ಜುನ. ವಾಸುದೇವ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರನು ಒಂದು ಸಾರಿ ನೋಡುವೆನು. ದುರ್ಯೋಧನ ಹಿತಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಢಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷೇತ್ರೀಯ ಯೋಧರನ್ನು ಒಂದು ಸಾರಿ ತೋರಿಸು ವಾಸುದೇವ. ನಿನ್ನ ಇಚ್ಛೆ ಅರ್ಜುನ. ವಿಜಯ ನವದೊಳಿಕಿಸರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ. ವಾಸುದೇವ, ವಿಜಯ ನವದೊಳಿಕಿಸರವಿ ರಣಭೂಮಿಯ ಪರಿಯ ವಿಜಯ. ನವದೊಳಿಕಿಸರವಿ ರಣಭೂಮಿಯ ಪರಿಯ ವಿಜಯ. ವಾಸುದೇವ, ನವದೊಳಿಕಿಸರವಿ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯಧ್ವನಿಪರ ಆಕಾಶೋಪಾಣ ಭಯಂಕರ. ವಾಸುದೇವ, ಮಹಾಭೀಕರ ಜಯಧ್ವನಿಪರ ಆಕಾಶೋಪಾಣ ಭಯಂಕರ. ಅಘೋರಿ ಭಟ್ಟ ವಿಜಯ. ಅಘೋರಿ ಭಟ್ಟ ವಿಜಯ. ಮಹೋಕಾರಿ ಭಟ ಕ್ರಾಂತಿ ವಿಜಯ. ನವದೊಳಿಕಿಸರವಿ ರಣಭೂಮಿಯ ಪರಿಯ ವಿಜಯ. ಅಮಿತ ನಿವಾಯುತ ತುರುಗ ಗಜಸೈ ವಿಭವ ಮುದಿತ. ಅರ್ಜುನ. ಕೃಷ್ಣ. ಅಮಿತ ನಿವಾಯುತ ತುರುಗ ಗಜಸೈ ವಿಭವ ಮುದಿತ. ಋಗಿನ ರೋಷಿ ಕುಲ ಮಗ ತಿರುಗಿಲ. ಕೃಷ್ಣ. ಋಗಿನ ರೋಷಿ ಕುಲ ಮಗ ತಿರುಗಿಲ. ರೂಪ ಭರಿತ ಕುರ್ಮಿತಯ ಪರಿಕರಿ ವಿಜಯ. ನವದೊಳಿಕಿಸರವಿ ರಣಭೂಮಿಯ ಪರಿಯ ವಿಜಯ. ನಿನ್ನ ಹೆಚ್ಚಿ ಅರ್ಜುನ. ನೋಡು, ಕೌರವೇಶ್ವರನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡ ಮಾರುತದಿಂದ ಉದ್ಬೇಲಿತವಾದ ಮಹಾಸಾಗರದಂತೆ ಕಾಣುತ್ತಿದೆ. ಹಿತ್ತ ನೋಡು, ಕೌರವೇಶ್ವರನು ತನಗೆ ಪ್ರಿಯರಾದ ಕಾರಣ ದುಶ್ಯಾಸರೊಡನೆ ಅಶ್ವಾರೂಢನಾಗಿ ಸೈನಾಚರಣೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧುರಾಜನಾದ ಶಕುನಿ, ಚೇದ್ರತನ ಬಲಗಡೆ ಒಂದೇ ವಿಧವಾದ ಚತುರಸ್ವ ರಥಗಳಲ್ಲಿ ಕುಳಿತಿರುವವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳು ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಾಧಾರಿಯಾಗಿ
ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತ ವಸರಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿಯಾದ ಭೀಷ್ಮನು. ನೆರಗೂದಲಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ನೋಡು ಪಾರ್ಥ, ಆತನು ನಿನ್ನ ಪಿತಾಮಹನು, ಭಾರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಆಜ್ಞೆ ಮಾಧವ. ಭೀಷ್ಮಂ ಕುರು ಪಿತಾಮಹ, ಇದೋ ನಿನಗೆ ವಂದನೆಗಳು. ಈ ಅರ್ಜುನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂಥ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನ್ನಲ್ಲಿ ತಿಳಿಸಬಲ್ಲನಾದರೂ ವಾಸುದೇವ, ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ವಾಸುದೇವ. ಅರ್ಜುನ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ವಾಸುದೇವ, ಕಯಬೇಕು ನಾನರಿಯೇ ಮಾಧವ, ರಣಭೂಮಿಯನ್ನು ನೋಡಿ ಜಾರಿತು ಗಾಂಡಿವ, ಭಯಬೇಕು ನಾನರಿಯೇ ಮಾಧವ. ಪರಮಾತ್ಮ, ರಣಭೂಮಿಯನ್ನು ನೋಡಿ ಜಾರಿತು ಗಾಂಡಿವ, ಭಯಬೇಕು ನಾನರಿಯೇ ಮಾಧವ. ವಾಸುದೇವ. ಅರ್ಜುನ, ಬಂದು ಬಳಗದ ಮೋಹ ಕೃಷ್ಣ, ವಾಸುದೇವ. ಬಂದು ಬಳಗದ ಮೋಹ ಹರಿತು ರಣದಾಹ. ವಾಸುದೇವ. ಅರ್ಜುನ, ಬಂದು ಬಳಗದ ಮೋಹ ಹರಿತು ರಣದಾಹ, ಒದಿಸಲೆ ನಾನವರ ಗುರು ಜನರ, ಒದಿಸಲೆ ನಾನವರ ಗುರು ಜನರ, ಭಯಬೇಕು ನಾನರಿಯೇ ಮಾಧವ, ರಣಭೂಮಿಯನ್ನು ನೋಡಿ ಜಾರಿತು ಗಾಂಡಿವ, ಭಯಬೇಕು ನಾನರಿಯೇ ಮಾಧವ. ಮಾಧವ. ವಾಸುದೇವ. ಅರ್ಜುನ, ಏನು ಹೇಳಲಿ ಕೃಷ್ಣ, ಹಂಗ ಪ್ರತ್ಯಂಗಳು ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ರೋಮಾಂಚನವು ಹುಟ್ಟಿರುವುದು, ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವ್ಯವು ಕೈಯಿಂದ ಕಳೆಚಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ,
ಕೃಷ್ಣ, ನಾನು ನೋಡುತ್ತಿರುವುದಾದ್ರೂ ಏನನ್ನ ಕೃಷ್ಣ, ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲೆಷ್ಟು ಜನ ದಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿದೆಂಬುದನ್ನು ಬಲ್ಲೆಯ ಕೃಷ್ಣ. ರಾಜ್ಯದ ಮೇಲಿನ ಆಸೆಯಿಂದ ನಾನು ಈ ಗುರುಹಿಂಸೆಗೆ ಕೈ ಹಾಕಲಾರನು ಕೃಷ್ಣ, ಕೈ ಹಾಕಲಾರನು. ಅರ್ಜುನ, ರಥವನ್ನು ಇಂದ್ರಿಸು ಮಿತ್ರ, ನನಗೆ ಯುದ್ಧವು ಬೇಡ. ಅರ್ಜುನ, ಅರ್ಜುನ, ವಾಸುದೇವ, ಕುಜಸ್ವಾಕಸ್ಮಲವಿದೌ ವಿಷಮೇಶ ಉಪಸ್ಮಿತೌ ಅನಾರ್ಯ ದುಷ್ಟಮ ಸ್ವರ್ಗಂ ಅನಾರ್ಯ ದುಷ್ಟಮ ಸ್ವರ್ಗಂ ಭಕೀರ್ತಿಕರಮರ್ಜುನ. ಅರ್ಜುನ, ಪರಮಾತ್ಮ, ಈ ವಿಷಮಾವಸರದಲ್ಲಿ ಇಂತಹ ಕಸ್ಮಲವಾದ ಭಾವವನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರನಂತೆ ವರ್ತಿಸುತ್ತಿರುವೆಯ? ಚರದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂದು ಹೆಸರಾಗಿ ಏಡಿ ಎಂಬ ನಿಂದೆಯನ್ನು ಸಹಿಸಲಾರೆ ನೀನು. ನಿನ್ನ ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧರಾಗು ಪಾರ್ಥ. ವಾಸುದೇವ, ಅರ್ಜುನ, ವಾಸುದೇವ, ಕಥ ಭೀಷ್ಮಹಂ ಸಂಜಯ ವಾಸುದೇವ, ಕಥ ಭೀಷ್ಮಹಂ ಸಂಜಯ ದ್ರೋಣಂಚ ಮಧುಸೂದನ ವಾಸುದೇವ. ಅರ್ಜುನ, ಇಷ್ಟ ಬೇ ಪತಿಯೋ ಸ್ನಾಬೆ ಇಷ್ಟ ಬಿ ಪ್ರತಿಯೋ ಸ್ವಾಮಿ ಪೂಜಾರವಿ ವರಿಸೋದನ ಅರ್ಜುನ, ವಾಸುದೇವ. ಒಂದು ಸಾರಿ ಕುರುಕ್ಷೇತ್ರ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ನನಗೆ ಅಸ್ತ್ರ ಶಿಕ್ಷಣ ಕೊಟ್ಟ ಗುರು. ಪೂಜ್ಯಾರದ ಇವರ ಮೇಲೆ ಬಾಣಗಳನ್ನು ತೊಡಬಹುದೇ? ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾ ವೃತ್ತಿಯೇ ಶ್ರೇಷ್ಠಕವಾದುದು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜಭೋಗನ ಅನುಭವಿಸಿಚ್ಚೆ ನನಗಿಲ್ಲ. ಅಶಾಶ್ವತವಾದ ರಾಜಭೋಗಕ್ಕಾಗಿ ನಾನು ಈ ಗುರು ಶಾಶ್ವತ ಧರ್ಮವನ್ನು ನಾಶ ಮಾಡಲು ನನ್ನಿಂದ ಆಗದು ಕೃಷ್ಣ. ಸ್ವಜನ ವಧೆಯೂ ನನಗೆ ಸಮ್ಮತವಿಲ್ಲ ಕೃಷ್ಣ. ಯಾರನ್ನು ಯಾರು ಒದಿಸುವುದು ಅರ್ಜುನ? ಹಳಿವಿಲ್ಲದ ಆತ್ಮವನ್ನು ಒದಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬೀಸಾಡಿ ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯದ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದವನು ಅದಕ್ಕಾಗಿ ದುಃಖಿಸುವುದಿಲ್ಲ.
ಈ ಭೀಷ್ಮ ದ್ರೋಣಾದಿಗಳು ನೀನು ನಾನು ಕೂಡ ಹಿಂದೆ ಅನೇಕ ಸಾರಿ ಜನಿಸಿರುವವು, ಮುಂದೆಯೂ ಜನಿಸುವವು. ಜನ್ಮ ಮೃತ್ಯುಗಳು ನಮ್ಮ ಆತ್ಮದ ಅವನಂತ ಪ್ರವಾಹದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು ಅರ್ಜುನ? ಯುದ್ಧವು ಕ್ಷತ್ರಿಯನ ಧರ್ಮ, ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಕೃಷ್ಣ, ಈ ಜನಾರ್ದನ, ಈ ಯುದ್ಧದ ಹೆಸರಿತ್ತದೆ ನನ್ನ ಹೃದಯವೇ ಕಂಪಿಸತೊಡಗುವುದು. ದುಶ್ಯಾಸ ಶೇಷಾಕದಿಂದ ನನ್ನ ಸರ್ವಾಂಗಗಳು ನಿಶ್ಚಿತವಾಗಿರುವುದು. ಕೃಷ್ಣ, ನಾನು ಹೇಳಿಯಲ್ಲ ಕೃಷ್ಣ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಹೇಳು ಕೃಷ್ಣ, ಈ ಯುದ್ಧದ ಹೊರತಾಗಿ ಈ ಕ್ಷತ್ರಿಯನಿಗೆ ಬೇರೆ ಯಾವ ಧರ್ಮವೂ ಇಲ್ಲವೋ? ಸ್ವಧರ್ಮ ಪಾಲನೆಯಿಂದ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನು ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನೆನಿಸುವೆ. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಈ ಯುದ್ಧದಲ್ಲಿ ನನ್ನ ಕರ್ಮವೇನು ವಾಸುದೇವ? ಧರ್ಮ ರಕ್ಷಣೆಯೋ ಧರ್ಮ ನಾಶವೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ಗತಿಯನ್ನು ತೋರಿಸು ವಾಸುದೇವ. ಕರ್ಮವು ಮಾನವನ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಶಕ್ತನಾಗಿ ಸಿದ್ಧಿಗಳಲ್ಲಿ ಭಾವನೆಯಿಂದ ಕರ್ಮಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಆಹಾ, ಈ ದಿವ್ಯವಾಣಿಯಿಂದ ನನ್ನ ಪ್ರಶಸ್ತ ಪ್ರಜ್ಞೆಯನ್ನು ಎಚ್ಚರಿಸಿಗೊಳಿಸಿದ ನೀನು ಯಾರು? ಕರ್ಮಯೋಗಿನ್, ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು ವಾಸುದೇವ? ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿರುವೆವು. ನನಗೆ ಅವುಗಳ ನೆನಪಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಹವ್ಯ ಆತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವು ಅಧರ್ಮದ ಉದ್ಧಾರವೂ ಆಗುವುದೋ ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು. ಅರ್ಜುನ, ಪರಮಾತ್ಮ, ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತದ್ಬುದ್ಧ್ಯಾ ನಮ ಧರ್ಮಸ್ಯ ತದಾತ್ಮನಂ ಸುಜರ್ಮ್ಯೋ. ಪರಿತ್ರಾಣಾಯ ಸಾಧುನಾ ವಿನಾಶಾಯ ದುಷ್ಕೃತಾ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ನಿನ್ನ ಅವತಾರದ ಗುರುತುಗಳೇನು ವಾಸುದೇವ? ಅರ್ಜುನ, ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ನಾನು ಮಾಯಾರೂಪಿ, ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನೇ ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸುವೆನು. ಮನೋಬದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸುವೆನು. ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮ ವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಸರ್ವಶ್ರೇಷ್ಠವು ಸರ್ವಾಂತರಾಮಿಯೂ ಆದ ಪರಾವಸ್ತುವು ನಾನು. ದಾರದಲ್ಲಿ ಮಡಿಸಲ್ ಮೋಹವು ಪೋಡಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತ್ಸಾಹವಾಗಿರುವುದು. ನಾನು ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೇರುವು,
ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವು ಆಗಿರುವನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರೊಂದು ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳೇ ಸಂಭವಿಸುವುದು. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ನನ್ನ ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ನನಗೆ ತೋರಿಸುವ ವಾಸುದೇವ. ನನ್ನನ್ನು ಕೃತಜ್ಞಾಗಿ ಮಾಡು ಪರಮಾತ್ಮ. ಹಾ ಹಾ ಪರಮಾತ್ಮ, ತೊಳಪ ಪಾಲ್ಗಡಲ ನೆಲೆಯೊಳಗೆ ತೂಗಿ. ವಾಸುದೇವ, ತೊಳಪ ಪಾಲ್ಗಡಲ ನೆಲೆಯೊಳಗೆ ತೂಗಿ ಕುಳಿತು ನಾಗಾಧಿಪನ ಶಯನದಲ್ಲಿ ಸದಾ ಲಲಿತ ಲಕ್ಷ್ಮಿ ಲೀಲೆಯೋಳ್ಮಿಗೆ ಲಲಿತ ಲಕ್ಷ್ಮಿ ಲೀಲೆಯೋಳ್ಮಿಗೆ ಬೆಳಗುತ್ತಿಹೆ ನಿನ್ನಯ ರೂಪವ. ಆನಂದಿಸಿ ತಿಳಿದೆ ಕೃಷ್ಣ, ಆನಂದಿಸಿ ತಿಳಿದೆ ಕೃಷ್ಣ. ವಾಸುದೇವ, ಕಂಡೆನು ನಿನ್ನ ರೂಪವ ದೇವ, ಶ್ರೀಹರಿಯ ಕಂಡೆನ ದೇವ, ಕಂಡೆನು ನಿನ್ನ ರೂಪವ. ಸಕಲ ಲೋಕಗಳ ರಕ್ಷಿಪ ದೊರೆಯೆನಿಸಿ ಸಕಲ ಲೋಕಗಳ ರಕ್ಷಿಪ ದೊರೆಯೆನಿಸಿ ಸೌಮ್ಯ ಮೂರ್ತಿಯ ಧರಿಸಿ ದಿನನ ಕಾಯ. ಸೌಮ್ಯ ರೂಪವ ಧರಿಸಿ ದಿನನ ಕಾಯ. ಕಂಡೆನು ನಿನ್ನ ರೂಪವ ದೇವ, ಶ್ರೀಹರಿಯ ಕಂಡೆನ ದೇವ, ಕಂಡೆನು ನಿನ್ನ ರೂಪವ. ನರನ ಕಣ್ಗಳಿಂದ ನೋಡಲು ಸಾಧ್ಯವೇ ವಿಶ್ವರೂಪನ ಬಣ್ಣಿಸಲ ಸದಳವೇ. ನರನ ಕಣ್ಗಳಿಂದ ನೋಡಲು ಸಾಧ್ಯವೇ ವಿಶ್ವರೂಪನ ಬಣ್ಣಿಸಲ ಸದಳವೇ. ಗೀತಾ ಪ್ರಿಯನ ಗೀತಾ ಪ್ರಿಯನ ಮರ್ಮವನರಿಯನ. ಆಗ ಲೈಟ್ ಆಫ್ ಮಾಡ್ಬಿಡಿ.
ಶೇಷತಲ್ಪ ಶಯನ ನಾರಾಯಣನ ಶೇಷತಲ್ಪ ಶಯನ ನಾರಾಯಣನ ಕಂಡೆನು ನಿನ್ನ ರೂಪವ ದೇವಾ ಶ್ರೀಹರಿಯ ಕಂಡೆನ ದೇವಾ ಕಂಡೆನು ನಿನ್ನ ರೂಪವ ಕಂಡೆನು ನಿನ್ನ ರೂಪವ ಕಂಡೆನು ನಿನ್ನ ರೂಪವ ಭಯವನ್ನು ಬಿಡು ಪ್ರಾಣಸಕ. ಗದಾ ಚಕ್ರ ಶೋಭಿತನಾದ ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ವಾಸುದೇವ ಧನ್ಯನಾದನು ದೇವ ಧನ್ಯನಾದನು. ಎಲ್ಲರೂ ಹೇಡಿಗಳು. ಜಯಿಸುತ್ತೆ ದುರದೇರನ ಜಯಿಸುತ್ತೆ ದುರದೇರನ ಪಾಂಡುಕುಮಾರ ಜಯಿಸುತ್ತೆ ದುರದೇರನ ಮುರಾರಿ ಪಾರ್ಥ ಮುಕೋದರ ಪಾತ ಮುಕೋದರ ಗರ್ವವನಡಗಿ ಬೈ ಕ್ಷಣದೇ ಗರ್ವವನಡಗಿ ಬೈ ಕ್ಷಣದೇ ಜಯಿಸುತ್ತೆ ದುರದೇರನ ಪಾಂಡುಕುಲೇಶ ವಿನಾಶನಾಂಗಯ್ಯುವೆ ಜಯಿಸುತ್ತೆ ದುರದೇರನ ಜಯಿಸುತ್ತೆ ದುರದೇರನ ಜಯಿಸುತ್ತೆ ದುರದೇರನ. ಎಲ್ಲರೂ ಹೇಡಿಗಳು. ಭೀಷ್ಮನ ಸಮ್ಮುಖದಲ್ಲಿ ದೃಢ ಹಸ್ತದಿಂದ ಬಿಲ್ಲನ್ನು ಹಿಡಿಯಬಲ್ಲವರಾರೂ ಇಲ್ಲ. ಕುರುಕ್ಷೇತ್ರದ ರಕ್ತದ ನದಿಯಲ್ಲಿ ನಡೆದಾಡಿ ಎಲ್ಲೆಲ್ಲಿಯೂ ನೋಡಿದನು. ಇದೇನು ಭಾರತ ವರ್ಷವು ನಿರ್ನಾಮವಾಯಿತೆ. ಸಾರಥಿಯವರೆಗೂ ಪಾಂಡವರು ಅಜೇಯರು. ಆಹಾ, ಎಂತ ಮಹಿಮಾಮಯವಾದ ವಿಚಿತ್ರ. ಒಮ್ಮೆಗೆ ನರ ನಾರಾಯಣರು ಒಂದೇ ರಥದಲ್ಲಿ ಧನ್ಯ ಧನಂಜಯ ಧನ್ಯ. ಆದರೆ ಈ ಯುದ್ಧದಲ್ಲಿ ನಿಮಗೆ ನಿಸ್ತರವಿಲ್ಲ. ಯುದ್ಧಕ್ಕೆ ಸಿದ್ಧನಾಗು. ತಾತ ಈ ಬಾಲಕನ ಅವಿನೇನು ಕ್ಷಮಿಸು. ಯುದ್ಧ ಕಾತುರನಾದ ನಿನ್ನ ಸಮ್ಮುಖದಲ್ಲಿ ಇದೇ ನನ್ನ ಉಪಹಾರ. ಅರ್ಜುನ, ಈ ಮೃದು ಯುದ್ಧದಿಂದ ಯಾವ ಲಾಭವೂ ಇಲ್ಲ. ದೃಢಹಸ್ತನಾಗಿ ಅಂಬನ್ನು ರಚಿಸು. ಭೀಷ್ಮನ ಅಭಿಮಾನವನ್ನು ವ್ಯರ್ಥ ಮಾಡು. ನನ್ನ ಈ ಬಂಧುವಿಗೆ ಪ್ರಜೋತ್ಸವಿಗೆ ಹೇಗೆ ಕೃಷ್ಣ? ನಾನು ಯುದ್ಧವನ್ನು ಬಯಸಿದವನಲ್ಲ. ತಾತನ ಮೇಲೆ ಅಸ್ತ್ರ ಪ್ರಯೋಗ ಮಾಡುವ ಇಚ್ಛೆ ನನಗಿಲ್ಲ ವಾಸುದೇವ. ಕೃಷ್ಣ ಮಾಯಾವಿ, ಈ ಬೆಂಕಿಯನ್ನು ಹತ್ತಿಸಿದ್ದು ಸಾಲದಲ್ಲದೆ ಘಾತುಕರ ಕೆಲಸವನ್ನೂ ಮಾಡಲು ಬಂದೆಯಾ? ಪಾಂಡವರನ್ನು ನನ್ನ ಬಾಣಕ್ಕೆ ಬಲಿ ಕೊಡುವುದೇ? ಕೇಳು, ಇನ್ನಾರಿಗೂ ಉಳಿಗಾಲವಿಲ್ಲ.
ಭಾರ್ಗವಿ ವಿಜಯ ಭೀಷ್ಮನು ಇಂದು ದುರ್ಯೋಧನನನ್ನು ಅಜಾತವನ್ನಾಗಿ ಮಾಡಲು ಶಪಥಗೈದಿರುವೆನು. ಧನಂಜಯ, ನಿನ್ನ ಇಷ್ಟ ದೈವವನ್ನು ಸ್ಮರಿಸು. ಕೃಷ್ಣ, ಶಕ್ತಿ ಇದ್ದರೆ ನಿನ್ನ ಗೆಳೆಯನನ್ನು ರಕ್ಷಿಸಿಕೊ. ದಸನಾಮ ಬಿರುದಾಂಕಿತನಂ ಮೆರವ ಪಲ್ಗುಣನೆ ನಿನ್ನಯ ಶಿರವ ಚೇರಿ ಪೈದಕೊ ಚೇರಿ ಪಪಾಣಕ ನಿನ್ನಯ ಗೆಳೆಯನಂ ಅಂತ್ಯಕನ ಸಾಧಿಲ್ಯದೊಳ್. ನನ್ನ ದೇಹವು ಜರ್ಜರಿತವಾಯಿತು. ಅರ್ಜುನ, ನೀನಿಂತ ಕಾಪುರುಷನೇ, ಹೋಗು, ನಿನ್ನ ಸಹಾಯವು ನನಗೆ ಬೇಡ. ಭೀಷ್ಮ, ಮರಣಕ್ಕೆ ಸಿದ್ಧನಾಗು. ಬಾ ಮಾಧವ, ಬಾ, ನನ್ನ ಮನೋವಿಶ್ವವನ್ನು ಪೂರ್ಣಗೊಳಿಸು. ಪ್ರಹಾದ ಮಾಡು ಪ್ರಭು, ಪ್ರಹಾದ ಮಾಡು. ಶಾಂತನಾಗು ಮಹಾವೀರ, ಶಾಂತನಾಗು. ಈ ಯುದ್ಧದಲ್ಲಿ ನೀನು ಅಸ್ತ್ರ ದಾನ ಮಾಡುವುದೆಂದು ಪ್ರತಿಜ್ಞೆ ಮರೆಯಬೇಡ. ನೀನು ಪಾಂಡವರ ಏಕ ಮಾತ್ರ ಗತಿ. ನಿನ್ನ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡುವೆನು, ಇಂದಿನ ದಿವಸ ಈ ಭೀಷ್ಮನು ಪರಾಜಯವೆಂದು ಖಂಡಿತವೆಂದು ತಿಳಿ. ಯಾರಿದು? ಈ ಬಾಲಕರ ದರ್ಶನದಿಂದ ನನ್ನ ಹೃದಯವೇ ಕಂಪಿಸುತ್ತಿರುವುದಲ್ಲ. ಓಹೋ, ಅಂಬೆ, ಅಂಬೆ, ನಿನ್ನ ವೇಷವು ಇಂದು ಎಷ್ಟು ವಿಚಿತ್ರ. ಇಷ್ಟೊಂದು ವಂಚನೆಯೇ ವಾಸುದೇವ? ಈ ಭೀಷ್ಮನ ಬಾಣಗಳಿಗೆ ಬೆದರಿ ಈ ನಪುಂಸಕನ ಶರಣು ಹೋದೆಯ? ನಿನ್ನ ಅಭಿಸಂಧಿಯು ಫಲಿಸಲು ನನ್ನ ಮರಣವು ಅಗತ್ಯವಾದರೆ ಇದು ಈ ಅಸ್ತ್ರವನ್ನು ತ್ಯಾಗ ಮಾಡುವೆನು. ಶಿಖಂಡಿ, ಹೆದರಬೇಡ. ಈ ಮಂತ್ರಪೂರಿತವಾದ ಮಹಾಸ್ತ್ರವನ್ನು ತೊಡು, ಭೀಷ್ಮನನ್ನು ಒದಿಸು. ಹತನಾದನು, ಹತನಾದನು. ಇದು ಶಿಖಂಡಿಯ ಬಾಣವಲ್ಲ, ಇದು ಅರ್ಜುನನ ಮಂತ್ರಪೂರಿತವಾದ ಅಸ್ತ್ರವು. ವಂಚನೆಯ ಮೇಲೆ ಕಟ್ಟಿದ ಕೂಟ ಯುದ್ಧದ ಮಹಾಶಾಸ್ತ್ರ. ನಾನು ಈ ನಿಂದೆಯನ್ನು ಸಹಿಸಲಾರೆನು ವಾಸುದೇವ, ಸಹಿಸಲಾರೆನು. ಅತ್ತ ನೋಡು ಪಾರ್ಥ, ಭೀಷ್ಮನು ಹತನಾಗಿ ಧೂಳಿಗೆ ಬೀಳುತ್ತಿರುವನು. ಬಾಣಗಳನ್ನು ಹೂಡು. ಆ ವೀರ ಸಿಗಾಮಣಿಗೆ ಉಚಿತವಾದ ಸಹಿಯನ್ನು ಅಂಬುಗಳಿಂದ ರಕ್ಷಿಸು. ದೇವರತನ ದೇಹವು ಧೂಳಿಯಲ್ಲಿ ಉಳದಿರಲಿ. ನಮೋ ನಾರಾಯಣ, ನಮೋ ನಾರಾಯಣ, ನಮೋ ನಾರಾಯಣ. ದಾನವಾರೆ ದಗವಿದಾರೆ ದಾರಿ ತೋರು ಪೊರೆವುದೋ ಹರೇ. ಪರಮಾತ್ಮ, ದಾನವಾರೆ ಕಲಾವಿದಾರೆ ದಾರಿ ಪೊರೆವುದೋ ಹರೇ. ದಾನವೇಂದ್ರ ಎನಿಸಿ ಸಕರ, ದಾನವೇಂದ್ರ ಎನಿಸಿ ಸಕರ, ಸಕಲ ಸರಸ ಸುಗುಣ ಲೀಲೆಯ, ಸದನ ಸರಸ
ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆ ಸರಿ ಎಂದು ತಿಳಿದಿದ್ದೆನು. ಆದರೆ ಆ ದ್ರೋಣನ ಚಕ್ರವ್ಯೂಹವನ್ನು ನೋಡಿದರೆ ನನ್ನ ಆಸೆಯಲ್ಲ ಭಂಗವಾಯಿತಲ್ಲ. ಅಣ್ಣ ಅಣ್ಣ ಇವದ ಮಾದಾರದಲ್ಲಿ ಸದಾ ದ್ರೋಣನು ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಭೇದಿಸಿ ಮೋಹವನ್ನು ಭೇದಿಸುವುದು ಯಾರಿಂದು ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ಎನ್ನೆ ದಿವಸ ನಾನು ಪ್ರಯತ್ನಿಸಿ ನಿರಾಸನಾಗಿ ಹಿಂದಿರುಗಿದನು. ಕೃಷ್ಣ ಅರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಕೃಷ್ಣ ಅರ್ಜುನರು ಇದ್ದ ಭೂಮಿಯಲ್ಲಿ ಮತ್ತೊಂದು ಪಾದದಲ್ಲಿ ಸಮತಪ್ತಗರುಡನ ಕಾದಾಡ್ತಿರುವರಣ್ಣ, ಕಾದಾಡ್ತಿರುವರು. ಭೀಮಸೇನ, ಇದರಲ್ಲಿ ಉಪಾಯವೇನು? ಜಾಗ್ರತೆ ಆಗಿ ಹೋಗಿ ಜಾಗ್ರತೆಯಾಗಿ ನಾವೊಂದು ಉಪಾಯವನ್ನು ಹುಡುಕಲೇಬೇಕು, ಇಲ್ಲವಾದರೆ ಪರಾಜಯವು ಖಂಡಿತ. ಇದಂತಹ ಮಾತು ದೊಡ್ಡಪ್ಪ. ಬಿಡೆ ಚಿಂತೆಯನ್ನು ತಡವ ಮಾಡದೆನಗೆ ಕೊಡುನೆ ಅಭಯ. ದೊಡ್ಡಪ್ಪ, ಬಿಡೆ ಚಿಂತೆಯನ್ನು ತಡವ ಮಾಡದೆನಗೆ ಕೊಡುನೆ ಅಭಯ. ಬಿಡಿದು ದ್ರೋಣನ ಯೂಹವ ಭೇದಿಸಿ ಬಿಡಿದು ದ್ರೋಣನ ಯೂಹವ ಭೇದಿಸಿ ಕಡಿದು ವೈರಿಗಳ ಸಿರಗಳನ್ನೀಗ ಬಿಡಿದು ದ್ರೋಣನ ಯೂಹವ ಭೇದಿಸಿ ಕಡಿದು ವೈರಿಗಳ ಸಿರಗಳನ್ನೀಗ ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆದಿಡುವೆ. ಬಿಡೆ ಚಿಂತೆಯನ್ನು ತಡವ ಮಾಡದೆನಗೆ ಕೊಡುನೆ ಅಭಯ. ತಂದೆ ಪಾತನ ದಯವೊಂದಿರಲಿ ಇಂದಿರೇತನೆ ತಾ ಬರಲೆ. ತಂದೆ ಪಾತನ ದಯವೊಂದಿರಲಿ ಇಂದಿರೇತನೆ ತಾ ಬರಲೆ. ಕುಂದದ ರಣದೊಳ್ಳುದ್ದವ ಗೈವೆ, ಕುಂದದ ರಣದೊಳ್ಳುದ್ದವ ಗೈವೆ. ಬಿಡೆ ಚಿಂತೆಯನ್ನು ತಡವ ಮಾಡದೆನಗೆ ಕೊಡುನೆ ಅಭಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತ, ನಿನ್ನ ಕೈಯಲ್ಲಿ ಗದೆ ಇರುವಾಗ ನನ್ನ ಪೂಜ್ಯ ತಂದೆಯ ಪಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗಾಗಿರುವ ಅಂತಹ ಆಪತ್ತಾದರೆ ಏನು? ಅಭಿಮನ್ಯು, ಆ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮ್ಮಲ್ಲಿಲ್ಲ. ಯುಗದಿಂದ ರಕ್ಷಿತರಾದ ಕೌರವರ ಯೋಧದ ಬಾಣಗಳಿಂದ ನಮ್ಮ ಸೈನ್ಯವೆಲ್ಲ ಹತನಾಗುತ್ತಿರುವುದು ಕುಮಾರ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತ, ನಾನು ಆ ವ್ಯೂಹವನ್ನು ಭೇದಿಸಲು ಅನುಮತಿ ಕೇಳುವುದಕ್ಕಾಗಿಯೇ ಇಲ್ಲಿಗೆ ಬಂದದ್ದು. ಬಾಬು ಬಾಬು ಅಭಿಮನ್ಯು, ಬಾಬು ನೀನು ನಮ್ಮ ವಂಶದ ಗೌರವ ಸ್ವರೂಪರು. ನೀನು ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಬಲ್ಲೆನೋ ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ ಕುಮಾರ. ನಾವೆಲ್ಲ ಜೀವಿಸಿದ್ದು ಈ ದುಸ್ಸಾಧ್ಯವಾದ ಕೆಲಸಕ್ಕೆ ಹೇಗೆ ಕಳಿಸುವು? ಲೋಕ ಅಭಿಮತವೆನಿಸುವುದು ಅಭಿಮನ್ಯು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆ. ನಿನ್ನ ಕಣ್ಮುಂದೆ ನಿಂತಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿ ಅಲ್ಲ. ಕುರುಕ್ಷೇತ್ರವನ್ನು ಬೆಳಗಲು ಅನುಮತಿಯನ್ನು ಕೊಡು, ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತನ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮನ್ಯು ಪಾತ್ರನ ನಿರಾಕರಿಸಬೇಡ. ಈ ವೀರ ಬಾಲಕರ ಉತ್ಸವ ಮೇಲೆ ಜಲಸೈನ್ಯವಾಗಿರಲಿ. ನಾನು ಸೈನ್ಯವನ್ನು ತೆಗೆದುಕೊಂಡು ಈ ಅಭಿಮನ್ಯುಗೆ ಸಹಾಯಕನಾಗಿ ನಿಲ್ಲುತ್ತೇನೆ. ಅಭಿಮನ್ಯು ಯುವವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಅದನ್ನು ಚಿನ್ನ ಭಿನ್ನವಾಗಿ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒಂದೊದಿರೋ ಕಾರ್ಯವನ್ನು ಬಿಡುವುದು ಉಚಿತವಲ್ಲವಣ್ಣ, ಉಚಿತವಲ್ಲ. ಭೀಮ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ
ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಹಾ ಯುದ್ಧರಂಗದಲ್ಲಿ ಒಂದು ಕ್ಷಣವೂ ಇವನನ್ನು ಬಿಟ್ಟಿರಬಾರದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಉಳಿಯಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಬಾ. ಆ ದ್ರೋಣನ ಚಕ್ರ ಇವು ನಿನ್ನ ಪಾಲಿಗೆ ಪುಷ್ಪಾಮೃಗವಾಗಲಿ. ನಿಮ್ಮೆಲ್ಲರ ಆಶೀರ್ವಾದವು ವಜ್ರ ಕವಚದಂತೆ ನನ್ನನ್ನು ರಕ್ಷಿಸಿಕೊಂಡಿರಲು ಭಯವೆಲ್ಲಿರುವುದು ದೊಡ್ಡಪ್ಪ. ನಾನಿನ್ನು ಹೋಗಿ ಬರುವೆನು. ಬಲೆ ಪ್ರಾಣೇಶ್ವರ, ನನ್ನ ಹೃದಯ ದೇವರ ದರ್ಶನಕ್ಕಾಗಿ 4 ದಿನದಿಂದಲೂ ಹಂಬಲಿಸಿದೆ. ನನ್ನ ದೇವರ ದರ್ಶನವು ಇಂದು ನನಗೆ ದೊರಕಿತು. ಪ್ರಾಣೇಶ್ವರಿ, ಸುರಸುಂದರೇ ನವಭಾವದ ಕಿನ್ನರೇ ಸುರಲೋಕದತಿ ಸುಂದರೇ ಸುರಲೋಕದತಿ ಸುಂದರೇ ಸುಂದರೇ ಸುರಸುಂದರೇ ನವಭಾವದ ಕಿನ್ನರೇ ಸುರಲೋಕದತಿ ಸುಂದರೇ ಸುರಲೋಕದತಿ ಸುಂದರೇ ಬೇಡ ಲೋಕದಿಂದ ನನಗಾಗಿ ಬಂದ ಸೌಂದರ್ಯ ತಾರೆ ನಗೆ ಮಿಂಚು ತೋರೆ
ಪರಲೋಕದಿಂದ ನನಗಾಗಿ ಬಂದ ಸೌಂದರ್ಯ ತಾರೆ ನಗೆ ಮಿಂಚು ತೋರೆ ಆನಂದವದಳೆ ಅರವಿಂದಲಯನೆ ಆನಂದವದಳೆ ಅರವಿಂದಲಯನೆ ಮುಗಲೋಕದ ಸುಂದರಿ ಸುರಲೋಕದ ಸುಂದರಿ ಸುಂದರಿ ಸುರ ಸುಂದರಿ ನವಭಾವದ ಕಿನ್ನರೆ ಸುರಲೋಕದತಿ ಸುಂದರಿ ಸುರಲೋಕದತಿ ಸುಂದರಿ ರಾಣಿ ಶೃಂಗಾರವೇಣಿ ಬಂಗಾರದಂತ ಗುಣವುಳ್ಳವಾಣಿ ನೀ ನನ್ನ ರಾಣಿ ಶೃಂಗಾರವೇಣಿ ಬಂಗಾರದಂತ ಗುಣವುಳ್ಳವಾಣಿ ಈ ನಿನ್ನ ಚೆಲುವ ನಾನೆಂದು ಸವಿದೋ ನಾನೆಂದು ಸವಿದು ಸಂತೋಷವ ಹೊಂದುವ ಸಂತೋಷವ ಪಡೆಯುವ ಬಾಸುಂದರೇ ಸುರ ಸುಂದರೇ ನವಭಾವದ ಕಿನ್ನರೇ ಸುರಲೋಕದತಿ ಸುಂದರೇ ಸುರಲೋಕದತಿ ಸುಂದರೇ ಸುರಲೋಕದತಿ ಸುಂದರೇ. ಪ್ರಾಣೇಶ್ವರಿ, ನಿನ್ನ ಹೃದಯಾದಿ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಪ್ರಿಯ, ಈ ನನ್ನ ಸರ್ವಸ್ವವೇ ನಿಮ್ಮದಾಗಿರುವಾಗ ಮತ್ತೇನು ಉಳಿದಿರುವುದು ಸ್ವಾಮಿ? ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲಿಂದ ನಿಮ್ಮದಾಗಿದೆ, ಪುನಃ ಕೊಡುವ ಅಗತ್ಯವಿಲ್ಲ. ಪ್ರೇಯಸಿ, ನಾನದನ್ನು ಬಲ್ಲೆನು, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದು ನನ್ನ ಬಯಕೆ. ಬಲ್ಲೆನು, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ಉತ್ತರ ಭಾ ಪ್ರಾಣೇಶ್ವರಿ. ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ಉತ್ತರ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ಅರಳಿದೆ ಆಸೆ ಮನದೊಳಗೆ, ಬಳಲಿದೆ ವಿರಹದ ನಿಸೆಯೊಳಗೆ. ಅರಳಿದೆ ಆಸೆ ಮನದೊಳಗೆ, ಬಳಲಿದೆ ವಿರಹದ ನಿಸೆಯೊಳಗೆ. ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ಮೂಕಾಯಿತು ನಿನ್ನ ಚೆನ್ನ
ಬಳುಕುತ್ತ ಬರುವಾಗ ಸೌಂದರ್ಯ ರಾಣಿ ಲಲನಾಮಣಿ ಸೌಂದರ್ಯ ರಾಣಿ ಲಲನಾಮಣಿ ನನ್ನ ಬಾಳನ್ನು ಪ್ರೇಮದ ಮಧುವನ ಮಾಡಿದ ಮನ ಮೋಹಿನಿ ನನ್ನ ಬಾಳನ್ನು ಪ್ರೇಮದ ಮಧುಮನ ಮಾಡಿದ ಮನ ಮೋಹಿನಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆ ಮನದೊಳಗೆ ಬಳಲಿದೆ ವಿರಹದ ನಿಸೆಯೊಳಗೆ ಅರಳಿದೆ ಆಸೆ ಮನದೊಳಗೆ ಬಳಲಿದೆ ವಿರಹದ ನಿಸೆಯೊಳಗೆ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಜನ್ಮದ ಜೋಡಿ ನಿನ್ನಾದ ಮೇಲೆ ಸುಖವೇ ನನಗಿಂದು ಜನ್ಮದ ಜೋಡಿ ನಿನ್ನಾದ ಮೇಲೆ ಸುಖವೇ ನನಗಿಂದು ನಿನ್ನ ಪ್ರೀತಿಯ ಮಡಿಲಲ್ಲಿ ತೇಲುವೆ ಚೆಲುವೆ ನಾನಿಂದು ಜನ್ಮದ ಜೋಡಿ ನಿನ್ನಾದ ಮೇಲೆ ಸುಖವೇ ನನಗಿಂದು ನಿನ್ನ ಪ್ರೀತಿಯ ಮಡಿಲಲ್ಲಿ ತೇಲುವೆ ಚೆಲುವೆ ನಾನಿಂದು ಅನುರಾಗವೋ ಅನುಬಂಧವೋ ಅನುರಾಗವೋ ಅನುಬಂಧವೋ ಇದು ನನ್ನ ನಿನ್ನ ಪ್ರೀತಿಗೆ ತಂದ ಮಧುರ ಮೈತ್ರಿಯೋ ಇದು ನನ್ನ ನಿನ್ನ ಪ್ರೀತಿಗೆ ತಂದ ಮಧುರ ಮೈತ್ರಿಯೋ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆ ಮನದೊಳಗೆ ಬಳಲಿದೆ ವಿರಹದ ನಿಸೆಯೊಳಗೆ ಅರಳಿದೆ ಆಸೆ ಮನದೊಳಗೆ ಬಳಲಿದೆ ವಿರಹದ ನಿಸೆಯೊಳಗೆ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಪ್ರಾಣೇಶ್ವರಿ ಅಲ್ಲಿ ನೋಡು ವಸಂತದ ಬಳ್ಳಿಯು ದಿನ ದಿನವೂ ಹೊಸದಾದ ಹೂಗಳಿಂದ ಈ ಪ್ರಕೃತಿಯನ್ನು ಆನಂದಿಸುತ್ತಿವೆ ಪಕ್ಷಿಗಳು ದಿನ ಹೊಸದಾದ ಗಾನದಿಂದ ಈ ಪ್ರಕೃತಿಯನ್ನು ನಲಿಸುತ್ತಿವೆ ಸೃಷ್ಟಿಕ ಸರ್ವಶ್ರೇಷ್ಠನಾದ ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನವೂ ಹೊಸದಾದ ಕಾಂತಿಯಿಂದ ಈ ಪ್ರಪಂಚವನ್ನು ಬೆಳಗುತ್ತಿದ್ದಾನೆ ಈ ದಿನದ ಆನಂದವು ನಾಳಿನ ದುಃಖದ ಬೀಜ ನಾಳಿನ ದುಃಖವು ಮುಂದಿನ ಆನಂದದ ಮೂಲ ಪ್ರೇಮದ ವಿಚಾರವೂ ಹಾಗೆ ವಿರಹದಿಂದ ಸಮ್ಮಿಲನದಿಂದ ಪುನಃ ವಿರಹ ಪರಸ್ಪರ ಸಂಬಂಧವಿಲ್ಲದ ವಿರಹ ಮತ್ತು ಸಮ್ಮಿಲನ ಈ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಸಂಕೇತ ಹೃದಯೇಶ್ವರಿ ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ತಜ್ಞರಾಗಿದ್ದೆವು ಈ ದಿನ ಪುನಃ ಸಮ್ಮಿಳಿತರಾಗಿರುವು
ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮದ ಪೂಜೆಯನ್ನು ಮತ್ತೊಮ್ಮೆ ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ. ಪ್ರಾಣೇಶ್ವರ, ನನ್ನ ದೇವರೇ ನನ್ನ ಪೂಜೆಯನ್ನು ಬಯಸಿದಾಗ ಈ ಭಕ್ತರ ಸ್ವಾಮಿ, ಬನ್ನಿ ಪ್ರಾಣೇಶ್ವರ, ಈ ಪಿಡಿ ಕುಳಿತು ನನ್ನ ಪ್ರೇಮ ಆರಾಧನೆ ಸ್ವೀಕರಿಸಿ ಸ್ವಾಮಿ. ಸ್ವಾಮಿ, ಇದೋ ನೋಡಿ ಪ್ರಾಣೇಶ್ವರ, ನಾನೇ ಆಯ್ದು ಕಟ್ಟಿರುವ ಹೂ ಮಾಲೆ ಧರಿಸಿ ಭಕ್ತರಲ್ಲಿ ಪ್ರಸನ್ನಾಗಿ ಸ್ವಾಮಿ. ಮನಸ್ಸೋತೆನು ನಲ್ಲ ನಿಮಗೆ ಬಿಡು ಮೌನ ಭಾರ ಬಯಸಿರುವೆ ಪ್ರಾಣೇಶ್ವರ, ಬಿಡು ಮೌನ ಭಾರ ಬಯಸಿರುವೆ ಮನಸ್ಸೋತೆನು
ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಜಾಣ ಕೋಗಿಲೆ ನಿನಗೆ ಏನ ಹೇಳಲೆ ಉತ್ತರ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಜಾಣ ಕೋಗಿಲೆ ನಿನಗೆ ಏನ ಹೇಳಲೆ ರಾಗ ಸಾಮ್ರಾಜ್ಯದ ರಾಣಿಯೋ ನೀನೆ ನಾಗ ಸೌಂದರ್ಯವೇ ನಿನ್ನ ಆಭರಣವೇನೆ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಮನ್ಮಥ ಬೀಸಿದ ಸುಮ ಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ ಸುಂದಿರಾಲೆ ಮಂಜಲಿನ ಕಾಲಿನಲ್ಲಿ ನಡೆದಿರೆ ಗಲ್ಗಲ್ ಎನ್ನುತ್ತಲೇ ಕೆರುಗೆಜ್ಜಲಿನ ಕಾಲಿನಲ್ಲಿ ನಲಿದಿರೆ ಗಲ್ಗಲ್ ಎನ್ನುತ್ತಲೇ ಆ ಗೆಜ್ಜೆನಾದಕ್ಕೆ ನಲ್ಲೇ ಮನದಲ್ಲಿ ಕುಣಿದನು ಮದನ ಆ ಗೆಜ್ಜೆನಾದಕ್ಕೆ ನಲ್ಲೇ ಮನದಲ್ಲಿ ಕುಣಿದನು ಮದನ ನಮ್ಮಯ ಈ ಸಂಬಂಧ ಸ್ವತ್ತೆ ಸೋಪಾನ ಆ, ಆ. ಉತ್ತರ ಉತ್ತರ ಸ್ವಾಮಿ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ ಜಾಣ ಕೋಗಿಲೆ ನಿನಗೆ ಏನ ನೀಡಲೆ ಮನ್ಮಥ ಬೀಸಿದ ಸುಮ ಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ ಮನ್ಮಥ ಬೀಸಿದ ಸುಮ ಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೇ ಮನದಲ್ಲಿ ವಿರಹದ ಜ್ವಾಲೆ ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೇ ಒಡಲಲ್ಲಿ ವಿರಹದ ಜ್ವಾಲೆ ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ. ಆ ಆ ಉತ್ತರ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ ಜಾಣ ಕೋಗಿಲೆ ನಿನಗೆ ಏನ ನೀಡಲೆ ರಾಗ ಸಾಮ್ರಾಜ್ಯದ ರಾಣಿಯೋ ನೀನೆ ನಾಗ ಸೌಂದರ್ಯವೇ ನಿನ್ನ ಆಭರಣವೇನೆ ಕುಣಿಸಿದೆ ನಲಿಸಿದೆ ಆಡಿನಿಂದಲೇ ಕುಣಿಸಿದೆ ನಲಿಸಿದೆ ಆಡಿನಿಂದಲೇ
ಕೋಗಿಲೆ ನಿನಗೆ ಏನ ನೀಡಲೆ ಜಾಣ ಕೋಗಿಲೆ ನಿನಗೆ ಏನ ಹೇಳಲೆ. ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡಬಲ್ಲೆಯಾ? ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ನಾನು ಏನು ಮಾಡಲಿ? ಪ್ರಾಣೇಶ್ವರ, ಈ 4 ದಿನದಿಂದ ಯುದ್ಧದಲ್ಲಿ ನೇತರಾಗಿದ್ರಿ. ಈ ದಿನವಾದರೂ ನನ್ನೆಡೆ ಸಂತೋಷದ ಕಾಲನ್ನು ಕಳೆಯಬಾರದೆ ಸ್ವಾಮಿ? ಪ್ರಾಣಿ ಉತ್ತರ, ಆ ದ್ರೋಣನ ಚಕ್ರವ್ಯೂಹನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿ ಪಡೆದು ಹೊರಟಿರುವನು. ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು. ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು. ಪ್ರಿಯ, ನೀವು ಯುದ್ಧಕ್ಕೆ ಹೋಗಬೇಕಾದ್ರೆ ನನ್ನ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯ ಲಗ್ನ ಕಾಲದಲ್ಲಿ ಬಲರಾಮ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯಕಳಾಗುವೆ. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವೆಲ್ಲ ಉತ್ತರ. ಪ್ರಿಯ, ಯುದ್ಧಕ್ಕಾಗಿ ಈ ಬಿಲ್ಲು ತಂದಂತಾ ಇದೆ. ಇದೊಂದು ಸಾರಿ ಹೆದರಿಸಿ ನೋಡ್ರಿ ಸ್ವಾಮಿ. ಆಹಾ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದೆಲ್ಲ ಉತ್ತರ. ಆನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುದು ತಂದ ಹೂಗಳನ್ನು ಎದೆಯರಿಸು. ರೂಪುಗೊಂಡರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನಶಾಯಿನಿ, ನಿನ್ನ ಹೃದಯ ಮಧ್ಯಭಾಗದಲ್ಲಿ ನನಗೆ ಆಶ್ರಯವನ್ನು ಕೊಡು. ಆನಂದವ ಬೀರೆ ನಾ ಹೋಗುವೆ, ನಾ ಹೋಗುವೆ, ನಾ ಹೋಗುವೆ. ವಿರಾಜ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಹೋಗುವೆ, ನಾ ಹೋಗುವೆ, ನಾ ಹೋಗುವೆ. ಕಾರುಣ್ಯ ಸೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂತೀಗ ನಾ ಹೋಗುವೆ. ಕಾರುಣ್ಯ ಸೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂತೀಗ ನಾ ಹೋಗುವೆ. ಬೈರೇಜೆ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಹೋಗುವೆ, ನಾ ಹೋಗುವೆ, ನಾ ಹೋಗುವೆ. ಬಾಮಿನಿ ಕೋಪ ತಾಳಿರೆ ರೂಪ, ಬಾಮಿನಿ ಕೋಪ ತಾಳಿರೆ ರೂಪ. ದಯಗುಣ ಸಂಪನ್ನ ಲಾವಣ್ಯ ಬೀರೆ, ಕಾರುಣ್ಯ ಸಂಪನ್ನ ಲಾವಣ್ಯ
ಉಪಹಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆ. ಈ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುತ್ತಿರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ಕಲಾವಿದೆಯೇ ಬೇರೆ, ಆಸೆ ಪ್ರಿಯಾದ ಗಾನಶೀಲೆಯಾದ ಈ ನನ್ನ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದ್ಯಾತನೇ ಬೇರೆ. ಒಂದಕ್ಕೂ ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ, ನಿಜವನ್ನು ಹೇಳುವನ್ನು ಕೇಳಿ. ಒಬ್ಬನಾದ ಆತನು ಇಬ್ಬರು ಉತ್ತರ ನಿರ್ಮಿಸಿದ ಆಸೆ ಗಾನಶಿಲೆಯಾದ ಒಬ್ಬ ಉತ್ತರ ನೋಡಿದೆ. ವೀರಪತ್ನಿಯಾದ ವೀರಾಂಗಿಣಿಯಾದ ಮತ್ತೊಬ್ಬ ಉತ್ತರ ನೋಡಿ. ಹೋಗಿ ಸ್ವಾಮಿ, ಯುದ್ಧವೂ ಕ್ಷತ್ರಿಯ ಧರ್ಮ, ಆ ಧರ್ಮವನ್ನು ಪಾಲನೆ ಮಾಡಿ. ಹಾಗಾದರೆ ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನ ದುಃಖವನ್ನು ಮುಚ್ಚಿಟ್ಕೊಂಡು ಪತಿಯನ್ನು ಬಿಡ್ಕೊಳ್ಳೋ ಪತಿಯು ವೀರಾಂಗಿ ಆಗಬಲ್ಲೆ. ಯುದ್ಧವೂ ಕ್ಷತ್ರಿಯ ಧರ್ಮ, ಆ ಧರ್ಮ ಪಾಲನೆ ಮಾಡಿ. ಧನ್ಯ ಉತ್ತರ, ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರಿರತ್ನಳು, ನೀವು ಕ್ಷತ್ರಿಯ ರತ್ನ. ಯುದ್ಧವೂ ನಿಮ್ಮ ಗೌರವ, ಕೀರ್ತಿ, ಸಂಪತ್ತು ಸ್ವಾಮಿ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪ ಅಳುವುದಿಲ್ಲವೇ? ಅಳುವುದಿಲ್ಲ ಪ್ರಭು. ನಿಮ್ಮ ಆಜ್ಞೆ ಹೊರತಾಗಿ ಒಂದು ತೊಟ್ಟು ಕಂಬನಿ ಭೂಮಿಗೆ ಬಿದ್ದರು ನನ್ನ ಕೈಯಾರೆ ನನ್ನ ಕಣ್ಣಂಗಿತ್ತು. ಈ ನಿಮ್ಮ ಚರಣಕ್ಕೆ ಅರ್ಪಿಸನು ಉತ್ತರ ವೀರಸತಿ ಪತಿಯಾಗ ದೇವರ ಆಜ್ಞೆ ಸ್ವಾಮಿ. ಇಂದು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲೆಯಿಂದ ಭೂಷಿತನಾಗಿ ನಾನು ರಣಾಂಗಣದಲ್ಲಿ ಹೋರಾಡುವೆನು. ನನಗಿನ್ನು ಅಪಜಯವಿಲ್ಲ. ನಾನಿನ್ನು ಹೋಗಿ ಬರಲೇ?